ಬೇಂದ್ರೆಯವರು ತಮ್ಮ ಜೀವನದಲ್ಲಿ ಆಗಾಗ್ಗೆ ಮೌನವಾರದ ಆಚರಣೆಯನ್ನು ಮಾಡುತ್ತಿದ್ದರು. ಆ ಮೌನದ ಧ್ಯಾನದಲ್ಲಿ ತಲ್ಲೀನರಾಗಿದ್ದಾಗ ಅವರ ಪ್ರತಿಭಾ ಕೌಶಲ್ಯದಿಂದ ಜನಿಸಿದ ಒಂದು ಶ್ರೇಷ್ಠ ಕವನ ಬುದ್ಧ. ವೈಶಾಖ ಪೂರ್ಣಿಮೆಯ ದಿನ, ಇದು ಭಾವ ಸಂದರ್ಭ ಕವನಕ್ಕೆ. ವೈಶಾಖ ಪೂರ್ಣಿಮೆಯ ದಿನ ಒಂದು ಮೌನವಾರದಲ್ಲಿ ಬರೆದ ಕವನ. ಸಕಲ ಮಾನವ ಹೃದಯಾಂತರ್ಗತ ಸುಪ್ತ ಬೋಧವೇ ಅವನ ಅವತಾರದ ಕುರುಹು. ದಯವಿಟ್ಟು ರಸಿಕರು ಇನ್ನೊಮ್ಮೆ ಕೇಳಿಸಿಕೊಳ್ಳಿ. ಸಕಲ ಮಾನವ ಹೃದಯಾಂತರ್ಗತ ಸುಪ್ತ ಬೋಧವೇ ಅವನ ಅವತಾರದ ಕುರುಹು ಎಂಬ ಸಂವೇದನೆಯಲ್ಲಿ ಇದು ಅಂಕುರಿಸಿತು. ಬುದ್ಧ ಬುದ್ಧ ಜಗವೆಲ್ಲ ಮಲಗಿರಲು ಇವನೊಬ್ಬನೆದ್ದ. ಮಡದಿ, ಮಗು, ಮನೆ, ಮಾರು, ರಾಜ್ಯ, ಗೀಜ್ಯ ಹೊತ್ತಿರುವ ಉರಿಯಲ್ಲಿ ಆಯಿತಾಜ್ಯ. ಹಿಂದೆ ಬಿದ್ದವು ಎಲ್ಲೋ ಕುದುರೆ ಕಾಲಾಳು, ಬಿಚ್ಚಿ ಉದಿರಿತು ಇಲ್ಲೋ ಮನದ ಬಾಳು. ಹೊರಟೇ ಹೊರಟನೆತ್ತೋ ಸಾಹಸಿಯ ಗೊತ್ತು ಗುರಿ ಅವಗೂ ಗೊತ್ತೋ. ಕಾಮ ಕ್ರೋಧವ ದಾಟಿ ಮದ ಮತ್ಸರವ ತುಳಿದು ಮೋಹ ಲಾಭವ ಮೆಟ್ಟಿ ಅಡಿ ಕಿತ್ತಿಗಿಟ್ಟ. ಇದೋ ತಗ್ಗು ಅದೋ ಗುಡ್ಡ ಆಗೋ ಮಲೆಯ ಬೆಟ್ಟ, ನೆಲ ತೆಳಗೆ ಬಿಟ್ಟ. ಏರಿದರೇರಿ ಗಾಳಿ ಕುದುರೆ ಸವಾರಿ, ಚಂದ್ರ ಕಿರಣವ ಮೀರಿ ಸೂರ್ಯ ಸೇರಿ, ಬೆಳಕನ್ನೇ ಹಿಂದೊಗೆದು ತಮದ ಬಸಿರನೆ ಬಗೆದು ಅಸ್ಪರ್ಶ ಅವಕಾಶದಲ್ಲಿ ಇದ್ದ. ಅಸ್ಪರ್ಶ ಅವಕಾಶದಲ್ಲಿ ಇದ್ದ. ಬುದ್ಧ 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 ಶಬ್ದ ನಾದ ಧ್ವನಿಯ ಸದ್ದ ಮೀರಿದ್ದ. ಇಲ್ಲ ಎಂಬುವ ಕೊನೆಗೆ ಆತ್ಮಶುದ್ಧ ಇದ್ದರೇನ್, ಇರದಿದ್ದರೇನ್ ಎನ್ನಲು ಗೆದ್ದ. ಇದ್ದರೇನ್ ಇಲ್ಲದಿದ್ದರೇನ್ ಎನ್ನಲು ಗೆದ್ದ. ಇದು ತುಂಬ ಅಮೂಲ್ಯವಾದಂತಹ ಬುದ್ಧನ ಚಿಂತನೆ ಬೇಂದ್ರೆ ಕಾವ್ಯದಲ್ಲಿ ಮೂಡಿರುವ ಸಾಲು. ಇದ್ದರೇನ್ ಇಲ್ಲದಿದ್ದರೇನ್ ಎನ್ನುವುದು ಒಬ್ಬ ಆತ್ಮಶೋಧಕ್ಕೆ ಒಳಗಾದ ನಿಸ್ವಾರ್ಥ ವ್ಯಕ್ತಿತ್ವದ, ಜಗತ್ತನ್ನು ತಬ್ಬಿಕೊಂಡಂತಹ ವ್ಯಕ್ತಿಯ ಮನಸ್ಥಿತಿ. ಅಲ್ಲಿಂದ ಇಲ್ಲಿವರೆ ಹೊರಳಿ ನೋಡಿ ಇದ್ದುದಿದ್ದಂತಿತ್ತು ಜನನ ಮರಣದ ಜೋಡಿ. ಗೆದ್ದುದೇನ್ ಎಂದೆನುತ ಮರಳಿ ಜಿಗಿದ, ಭೂತ ಜಾತದ ಎದೆಯ ಸೀಳಿ ಬಗೆದ, ಸೀಳಿ ಸಿಗಿದ, ಅದೇ ತನ್ನ ಮನೆಯೆಂದು ಸಿದ್ಧ ಬಗೆದ. ಬುದ್ಧನೆಂಬುವ ಒಬ್ಬ ಎಂದೋ ಇದ್ದ ಎನ್ನುವಂತೆ ಇಂದಿಗೂ ಇಲ್ಲೇ ಬುದ್ಧ ಹುಟ್ಟಿದ ಮೇಲೆ ಹಳೆ ಜಗವು ಸತ್ತು ಇದ್ದು ಇಲ್ಲದ ಹಾಗೆ ಇತ್ತು.
ಬುದ್ಧ ಸತ್ತನು ಎಂದು ಯಾರೆಂದರು, ಬುದ್ಧ ಸತ್ತನು ಎಂದು ಯಾರೆಂದರು, ಬುದ್ಧನ ಜಯಂತಿಗಿದೆ ಜಯವೆಂದಿಗೂ. ಬುದ್ಧನ ಸಮಾಧಿಯದು, ಬುದ್ಧನ ಸಮಾಧಿಯದು ಮಾನವನ ಹೃದಯ, ಬುದ್ಧನ ಸಮಾಧಿಯದು ಮಾನವನ ಹೃದಯ. ಅದುವೇ ಕಾಯುತ್ತಲಿದೆ ಕಲ್ಕಿ ಉದಯ.